ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಶಿವಾಂಶ್ ಕಿಚನ್. ನಾನು ನಿಮ್ಮ ಕುಕ್ ಅಶ್ವಿನಿ ಮಾಡುವ ನಮಸ್ಕಾರಗಳು. ನಾನಿವತ್ತು ನಿಮ್ಗೆ ಮಸ್ತ್ ಟೇಸ್ಟಿಯಾಗಿರೋಂಥ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ತೋರಿಸ್ತೀನಿ. ನೀವು ಇದನ್ನು ಮಾರ್ನಿಂಗ್ನೂ ಮಾಡ್ಕೊಂಡು ತಿನ್ಬೋದು. ಡಿಫ್ರೆಂಟ್ ಆಗೈತಿ, ಆದ್ರೆ ಸ್ವಲ್ಪ ಟೈಮ್ ತೊಗೋತೈತಿ ಇದನ್ನು ಮಾಡೋಕ್ಕೆ. ನೀವು ಆರಾಮ್ ಮನೆ ಒಳಗೆ ಖಾಲಿ ಇದ್ದಾಗ ಈ ರೆಸಿಪಿನ ಟ್ರೈ ಮಾಡಬಹುದು. ಹಂಗೆ ಟ್ರೈ ಮಾಡಿ ಹೆಂಗಾಗಿತ್ತು ಅಂತಂದು ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನನಗೆ ಸಪೋರ್ಟ್ ಮಾಡಿರಿ. ನಾನು ಇದೇ ರೀತಿಯಾಗಿ ಒಳ್ಳೆಯಾಗಿರೋಂಥ ಈಸಿಯಾಗಿರೋಂಥ ರೆಸಿಪೀಸ್ ತೋರ್ಸೋಕೆ ಟ್ರೈ ಮಾಡ್ತೀನಂತ. ಇವಾಗ ಹೆಂಗೆ ಮಾಡೋದು ಅಂತಂದು ಹೇಳಿ ನೋಡ್ಕೊಂಬರೋಣಂತ ಬರ್ರಿ. ನಾನು ಆಲ್ರೆಡಿ ಒಂದು ಪ್ಯಾನ್ ಇಟ್ಕೊಂಡೀನಿ ಗ್ಯಾಸ್ ಮೇಲೆ. ಇವಾಗ ಅದಕ್ಕೆ 3 ರಿಂದ 4 ಸ್ಪೂನ್ ಆಗೋಷ್ಟು ಕುಕ್ಕಿಂಗ್ ಆಯಿಲ್ ಹಾಕ್ಕೊಂಡೀನಿ. ಅದು ಸ್ವಲ್ಪ ಹೀಟ್ ಆಗಲಿ. ಅದು ಹೀಟ್ ಆದ ನಂತರ 2 ಸ್ಪೂನ್ ಆಗೋಷ್ಟು ನಾನಿಲ್ಲಿ ಜೀರಿಗೆ ಹಾಕ್ಕೊಳಗತ್ತೀನಿ. ಸ್ವಲ್ಪ ಅವು ಚಟಪಟ ಅಂತಂದು ಹೇಳೋಣಂದು ಸಿಡಿಲಿ. ಆ ನಂತರ ಅದಕ್ಕೆ ನಾನಿಲ್ಲಿ 2 ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿನಿ. ನೀವು ಖಾರ ಜಾಸ್ತಿ ತಿನ್ನೋರು ಜಾಸ್ತಿನೂ ಹಾಕೋಬೋದು. ಆನಂತರ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡೀನಿ. ನಾನು ಒಣ ಮೆಣ್ಸಿನ್ಕಾಯಿ ಇರ್ತಾವಲ್ಲ ಅವನ್ನ ಸ್ವಲ್ಪ ಕುಟಾಣಿ ಒಳಗೆ ಕುಟ್ಕೊಂಡು ಹಾಕ್ಕೊಂಡೀನಿ. ಅದಕ್ಕನ್ನ ಚಿಲ್ಲಿ ಫ್ಲೇಕ್ಸ್ ಅಂತಾರ. ಜಾಸ್ತಿ ಏನು ಕೆಲಸ ಇಲ್ಲ ಮಾಡೋಕೆ ಅದ್ರದ್ದು. ನೀವು ಬೇಕಂದ್ರೆ 1 ರೌಂಡು ಉಲ್ಟಾ ಮಿಕ್ಸಿ ಒಳಗೆ ತಿರ್ಗಿಸ್ಕೋಬಹುದು. ಅರ್ಜೆಂಟ್ ಇದ್ರೂ ಕುಟಾಣಿ ಒಳಗನ್ನು ನೀವು ಕುಟ್ಕೋರಿ. ಅದನ್ನು ಹಾಕ್ಕೊಂಡೇನಿ ನಾನು. ಅದಕ್ಕಾಗಿ ನೀವು ಖಾರನ ನೋಡಿಕೊಂಡು ಹಾಕೋರಿ. ಅದು ಸ್ವಲ್ಪ ಕುದಿಯಾಕತ್ ಕೂಡಲೇ ನೀರು ಹಾಕ್ಕೊಳಗತ್ತೀನಿ ನಾನು. ಅದಕ್ಕೆ ನೀವು ಎಷ್ಟು ಮಾಡ್ತೀರಲ್ಲ ಅದ್ರ ಮೇಲೆ ಡಿಪೆಂಡ್ ಆಗ್ತೈತೆ ನೀರು ಹಾಕ್ಕೊಳ್ಳೋದು. ನಾನು ತೋರಿಸ್ತೀನಂತ ನೆಕ್ಸ್ಟ್. ಇಲ್ಲಿ ನಾನು 1 ಬಟಾಟಿನ ತುರಿದಿಟ್ಕೊಂಡಿದ್ನಿ, ಸಿಪ್ಪಿ ತೆಗೆದು. ಅದನ್ನ ಇವಾಗ ಆ್ಯಡ್ ಮಾಡ್ಕೊಳತ್ತೀನಿ. ತುರಿದದನ್ನು ನೀರು ಒಳಗೆ ಹಾಕಿ ಇಟ್ಕೊಂಡಿದ್ದೆ ನಾನು, ಕ್ಲೀನಾಗಿ ವಾಶ್ ಮಾಡಿಕೊಂಡು. ಅದನ್ನು ಇವಾಗ ನಾನು ಇದಕ್ಕೆ ಸ್ವಲ್ಪ ಕುದಿಯಾಕತ್ ಕೂಡಲೇ ಹಾಕೋಬೇಕು ನಾವು. ಇವಾಗ ಕುದಿಯಾಗತ್ತೈತಲ್ಲ, ಇಷ್ಟು ಕುದಿಯಾಗತ್ರ ಸಾಕು. ಅದನ್ನು ಇವಾಗ ನಾನು ಹಾಕೋತೀನಿ. ಇವಾಗ ನೆಕ್ಸ್ಟ್ ನೀವು ನೋಡಿಕೊಂಡು ನೀರನ್ನ ಆ್ಯಡ್ ಮಾಡ್ಕೋಬೇಕಾಗ್ತೈತಿ. ಇದಕ್ಕೆ ನೀರು ಇನ್ನೂ ಬೇಕಾಗ್ತೈತಿ. ಇದು ಸ್ವಲ್ಪ ಬಾಯ್ಲ್ ಆಗಲಿ. ಇವಾಗ ನಾನು ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿನಿ. ಫುಲ್ ಎಲ್ಲನೂ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ ಅಂತದನ್ನು. ಇವಾಗ ನಾನು ಅದಕ್ಕೆ ಸಾಲ್ಟ್ ಹಾಕ್ಕೊಳತ್ತೀನಿ. ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಹಾಕೋರಿ ಸಾಲ್ಟನ್ನು. ಫುಲ್ ಎಲ್ಲನೂ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ನೀರು ಹಾಕ್ಕೊಂಡು. ನಿಮ್ಗೆ ಎಷ್ಟು ನೀರು ಹಿಡಿತೈತಲ್ಲ ರವೆ ಹಾಕ್ಕೋಬೇಕು. ನೆಕ್ಸ್ಟ್ ರವೆ ಹಾಕ್ಕೊಳ್ಳೋದಕ್ಕಿಂತ ಮೊದ್ಲಕ್ಕನ ಎಷ್ಟು ನೀರು ಬೇಕಲ್ಲ ನಾವು ನೀರು ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕು. ನೀವು ನಾನು 1 ಕಪ್ ಆಗೋಷ್ಟು ರವೆ ತೊಗೊಂಡೀನಿ. ತೋರಿಸ್ತೀನಿ ಯಾವ ಕಪ್ಪಿಂದ ರವೆ ತೊಗೊಂಡೇನಿ ಅಂತಂದು ಹೇಳೋಣಂದು. ಇವಾಗ ನೆಕ್ಸ್ಟ್ ಕುದಿಯಾಗತ್ತೈತಲ್ಲ, ಇವಾಗ ನಾನು ರವೆ ಹಾಕ್ಕೋತೀನಿ. ನಾನು ಬಾಂಬೆ ರವೆ ಅಂತಾರಲ್ಲ, ಸಣ್ಣ ರವೆ, ಚಿರೋಟಿ ರವೆ ಅಲ್ಲ, ಸಣ್ಣ ರವೆ ಇರ್ತೈತಲ್ಲ ಉಪ್ಪಿಟ್ಟು ಮಾಡೋದು, ಆ ರವೆ ತೊಗೊಂಡೇನಿ. ಇಲ್ಲಿ ನಿಮ್ಮ ಮನೆ ಒಳಗೆ ಸಣ್ಣ ರವೆ ಇಲ್ಲಪ್ಪ, ದಪ್ಪನ ರವಾನ ಐತಿ ಅಂತಂದು ಹೇಳೋಣಂದ್ರೆ ಅದನ್ನು 1 ರೌಂಡ್ ಮಿಕ್ಸಿ ಒಳಗೆ ತಿರುಗಿಸ್ಕೊಂಡು ನೀವು ಯೂಸ್ ಮಾಡ್ಕೋಬಹುದು. ಇದು ಹುರಿಬೇಕಂತ ಅನ್ನೋ ಅವಶ್ಯಕತೆ ಇಲ್ಲ, ಹುರಿಲಾರ್ದನ ನೀವು ಹಾಕಿದ್ರೆ ನಡೀತೈತಿ. ಇದಕ್ಕೆ ಫುಲ್ ಎಲ್ಲನೂ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣಂತ. ಫುಲ್ ಎಲ್ಲ ಅದು ಗಟ್ಟಿಗೆ ಆಗಬೇಕು. ಅದಕ್ಕಾಗಿ ನಾವು ನೀರನ್ನ ನೋಡ್ಕೊಂಡು ಹಾಕ್ಕೋಬೇಕಾಗ್ತೈತಿ. ಇವಾಗ ನಾನು ಯಾವುದೇ ರೀತಿ ನೀರನ್ನ ಆ್ಯಡ್ ಮಾಡ್ಕೊಂಡಿಲ್ಲ. ಅದಕ್ಕೆ ಫುಲ್ ಎಲ್ಲ ಗಂಟು ಇರ್ಲಾರ್ದಂಗೆ ಅದನ್ನು ಮಿಕ್ಸ್ ಮಾಡ್ಕೋಬೇಕು ಚಂದಾಗ. ಫುಲ್ ಗಟ್ಟಿಗೆ ಚಪಾತಿ ಹಿಟ್ಟು ಏನಾಗ್ತೈತಲ್ಲ ಆ ರೀತಿಯಾಗಿ ಗಟ್ಟಿಗೆ ಆಗಬೇಕದು. ನೋಡ್ರಿ, ಫುಲ್ ಕೈಯಾಡಿಸ್ಕೊತನ ಇರಬೇಕು. ಅದನ್ನು ನಾನ್ ಸ್ಟಿಕ್ ಪ್ಯಾನ್ ಆದ್ರೆ ನಡೀತೈತಿ, ಅದು ಹತ್ಕೊಳ್ಳೋದಿಲ್ಲ. ಬೇರೆ ನೀವು ಡಬ್ರಿ ಒಳಗೆ ಪಾತ್ರೆ ಒಳಗೆ ಮಾಡಾಕತ್ತಿದ್ರಿ ಅಂತಂದ್ರೆ ಹತ್ಕೊಳ್ತೈತದು. ಅದಕ್ಕಾಗಿ ಸ್ವಲ್ಪ ಕೈಯಾಡಿಸ್ಕೊತನೇ ಇರಬೇಕು. ಈ ರೀತಿಯಾಗಿ ಮಾಡುವಂಥ ರೆಸಿಪೀಸ್ ಆಲ್ಮೋಸ್ಟ್ ನಾವು ನಾನ್ ಸ್ಟಿಕ್ ಒಳಗೆ ಮಾಡಿದ್ರನ್ನ ಚಲೋ ಅನ್ನಿಸ್ತೈತಿ. ನೋಡ್ರಿ, ಇವಾಗ ಒಂದು ಹದಕ್ಕೆ ಬಂದೈತಿ ಇವಾಗ ಅದು ಕರೆಕ್ಟಾಗಿ. ಇವಾಗ ನಾನು ಗ್ಯಾಸ್ನ ಆಫ್ ಮಾಡ್ಕೋತೀನಿ. ಅದನ್ನು ಗ್ಯಾಸ್ ಆಫ್ ಮಾಡ್ಕೊಂಡ ನಂತರ ಒಂದು ಪ್ಲೇಟಿಗೆ 2 ಸ್ಪೂನ್ ಆಗೋಷ್ಟು ಆಯಿಲ್ ಹಚ್ಚಿ ಪೂರ್ತಿ ಅದಕ್ಕೆ ಸ್ಪ್ರೆಡ್ ಮಾಡ್ಬೇಕು ನಾವು. ನೋಡ್ರಿ, ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಸ್ಪ್ರೆಡ್ ಮಾಡ್ಕೊಂಡ ನಂತರ ಅದನ್ನೇನು ನಾವು ರೆಡಿ ಮಾಡಿ ಇಟ್ಕೊಂಡೇವಲ್ಲ ಅದನ್ನು ಪ್ಲೇಟಿಗೆ ನಾವು ಹಾಕ್ಕೋಬೇಕು. ಇನ್ನೂ ಬಿಸಿ ಐತದು ನಾರ್ಮಲಾಗಿ. ಅದನ್ನ ಇವಾಗ ನಾವು ಪೂರ್ತಿ ಹಾಕ್ಕೊಂಡು ಫುಲ್ ಅದನ್ನು ನಾವಿವಾಗ ಕೂಲ್ ಆಗಕ್ಕೆ ಬಿಡಬೇಕು. ನೀವು ಬೇಕಂದ್ರೆ ನಿಮ್ಗೆ ಅರ್ಜೆಂಟ್ ಇತ್ತಪ್ಪ ಅಂತಂದ್ರೆ ನೀವು ಫ್ರಿಜ್ ಒಳಗೆ ಇಟ್ಕೊಂಡು ಅಥವಾ ಫ್ಯಾನ್ ಹಚ್ಕೊಂಡು ಲಗುನ ಆರಿಸ್ಕೋಬಹುದು. ನೋಡ್ರಿ, ಈ ರೀತಿಯಾಗಿ ಅದನ್ನು ಪೂರ್ತಿ ತಟ್ಕೋಬೇಕು. ಸ್ವಲ್ಪ ಕೈಗೆ ಬಿಸಿ ಐತಲ್ಲ, ಸ್ವಲ್ಪ ನೀರು ಹಚ್ಕೊಂಡು ತಟ್ಕೋಬೇಕು ಅದನ್ನು. ನೋಡ್ರಿ, ಈ ರೀತಿಯಾಗಿ ಒಂದು ಶೇಪಿಗೆ ತರಬೇಕು ಅದನ್ನು ರೌಂಡಾಗ. ನಿಮ್ಗೆ ಯಾವ ಶೇಪ್ ಬೇಕು ನೋಡಿ ಆ ಶೇಪ್ ಮಾಡ್ಕೋಬಹುದು. ನೀವು ರೌಂಡ್ಗಾದರೂ ಮಾಡ್ಕೋಬಹುದು, ಚೌಕಗಾದರೂ ಮಾಡ್ಕೋಬಹುದು. ನಾನಿಲ್ಲೇ ರೌಂಡಾಗ ಮಾಡ್ಕೊಳಗತ್ತೀನಿ. ನೋಡ್ರಿ, ನಾನು ಕರೆಕ್ಟಾಗಿ ರೌಂಡಾಗ ಮಾಡಿ ಇಟ್ಕೊಂಡಿನಿ. ಇದನ್ನು ಫ್ರಿಜ್ ಒಳಗಾದರೂ ಇಟ್ಕೊರಿ, ನೀವು ಫ್ಯಾನ್ ಇಟ್ಟಾದರೂ ಆರಿಸ್ರಿ. ಇವಾಗ ನೋಡ್ರಿ, ನಾನು
ಫ್ಯಾನ್ ಕೆಳಗಿಟ್ಟು ಆರಿಸಿದ್ದೆ. ಇವಾಗ ನಾನು ಒಂದು ಚಾಕು ಇಂತ್ರ ಅದನ್ನು ಕಟ್ ಮಾಡ್ಕೊಳತ್ತೀನಿ. ನೀವು ಬೇಕಂದ್ರೆ ಚಾಕುಗೆ ಸ್ವಲ್ಪ ಎಣ್ಣೆ ಹಚ್ಕೊರಿ. ಆರ್ತಂದ್ರೆ ಅದು ಹತ್ಕೊಳ್ಳೋದಿಲ್ಲ, ಅದಕ್ಕಾಗಿ ಆರಿನ ಮೇಲೆ ನಾವು ಕಟ್ ಮಾಡ್ಕೋಬೇಕು. ಅದನ್ನು ನಿಮ್ಗೆ ಯಾವ ಶೇಪಿಗೆ ಬೇಕಲ್ಲ ಆ ಶೇಪಿಗೆ ನೀವು ಕಟ್ ಮಾಡ್ಕೊರಿ. ನಾನಿಲ್ಲೇ ಚೌಕಾಗ ಕಟ್ ಮಾಡ್ಕೊಳಕತ್ತೀನಿ ನೋಡಿರಿ. ಒಂದು ಸ್ವಲ್ಪ ಹತ್ತಾಕತ್ತಿಲ್ಲ, ಸ್ವಲ್ಪ ಟೈಮ್ ಬೇಕು ಈ ರೆಸಿಪಿ ಮಾಡೋಕೆ. ಆದ್ರೆ ತಿನ್ನಕ್ಕೆ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಬರ್ತೈತಿ ನೋಡಿರಿ. ಸ್ವಲ್ಪ ನೀರಾದರೂ ಹಚ್ಕೊರಿ, ಎಣ್ಣೆ ಆದರೂ ಹಚ್ಕೊರಿ, ನೀವು ಹಚ್ಚಿ ಕಟ್ ಮಾಡ್ಕೊರಿ. ನೋಡಿರಿ ಈ ರೀತಿಯಾಗಿ ನಾನು ಎಲ್ಲನೂ ಕಟ್ ಮಾಡಿ ಇಟ್ಕೊಂಡೀನಿ. ಇವಾಗ ನೋಡಿರಿ ಎಷ್ಟು ಈಸಿಯಾಗಿ ಬರ್ತೈತೆ ನೋಡಿರಿ. ಅದನ್ನು ಬೇಕಂದ್ರೆ ನೀವು ಈ ರೀತಿಯಾಗಿ ಕಟ್ ಮಾಡ್ಕೋಬಹುದು ನೋಡಿರಿ. ಈ ರೀತಿ ಪೀಸ್ ಆಗ್ತೈತಿ, ಈ ರೀತಿಯಾಗಿ ಕಟ್ ಮಾಡ್ಕೋಬಹುದು ನೀವು. ನಾನು ಕೆಲವೊಂದಿಷ್ಟು ಚೌಕಾಗ ಮಾಡ್ಕೊಂಡೀನಿ, ಕೆಲವೊಂದಿಷ್ಟು ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡೀನಿ. ನಾನು ಆಲ್ರೆಡಿ ಎಣ್ಣೆನ ಹೀಟ್ ಮಾಡೋಕೆ ಇಟ್ಟಿದ್ದೆ ಗ್ಯಾಸ್ ಮೇಲೆ. ಆಲ್ರೆಡಿ ಹೀಟ್ ಆಗೈತದು. ನೀವು ಬೇಕಂದ್ರೆ ನೀವು ಜಾಸ್ತಿ ಎಣ್ಣೆ ತಿನ್ನಲ್ಲಪ್ಪ ಅಂತ ಅನ್ನೋರು ಸ್ವಲ್ಪ ತವಾ ಮೇಲೆನ ಎಣ್ಣೆ ಹಾಕ್ಕೊಂಡು ಡೀಪ್ ಫ್ರೈ ಮಾಡ್ಲಾರ್ದನ ಹಂಗೆ ಜಸ್ಟ್ ಫ್ರೈ ಮಾಡ್ಕೊಂಡ್ರೂ ಮಸ್ತ್ ಟೇಸ್ಟ್ ಆಗ್ತಾವೆ. ಜಾಸ್ತಿ ಎಣ್ಣೆ ತಿನ್ನೋಕೆ ಇಷ್ಟ ಇಲ್ಲ ಅನ್ನೋರು ಆ ರೀತಿ ಮಾಡ್ಕೋಬೋದು. ಇಲ್ಲಪ್ಪ ನಾವು ಎಣ್ಣೆ ತಿಂತೀವಿ ಅಂತಂದು ಹೇಳಿ ಅನ್ನೋರು ಈ ರೀತಿಯಾಗಿ ಮಾಡ್ಕೊಂಡ್ರಂತೂ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಬರ್ತಾವೆ. ನೀವು ಸಡನ್ಲಿ ಇದನ್ನು ತಿರ್ಗಿಸಿ ಹಾಕಬಾರ್ದು. ಎಣ್ಣೆ ಒಳಗೆ ಹಾಕಿದ ತಕ್ಷಣ ಒಂದು 30-40 ಸೆಕೆಂಡ್ ಬಿಡಬೇಕಾಗ್ತೈತಿ. ಇದನ್ನು ನೀವು ಗ್ಯಾಸ್ನ ಮೀಡಿಯಮ್ ಫ್ಲೇಮ್ ಒಳಗೆ ಇಡ್ರಿ, ಸಣ್ಣ ಇಡಬೇಡ್ರಿ, ಜೋರ್ನು ಇಡಬೇಡ್ರಿ. ಮೀಡಿಯಮ್ ಫ್ಲೇಮ್ ಒಳಗನ ಇಟ್ಟು ಫ್ರೈ ಮಾಡ್ಕೋಬೇಕಾಗ್ತೈತಿ. ಇವನ್ನ ನಾವು ಸ್ವಲ್ಪವೆಲ್ಲ ನಾವು ಹಾಕಿದ ತಕ್ಷಣ ಹತ್ಕೊಂಡಿರ್ತಾವೆ. ನಿಮ್ದು ಅಗಲೊಂದು ಬಾಳ್ಗಿ ಇತ್ತಂದ್ರೆ ಹತ್ಕೊಳ್ಳೋದಿಲ್ಲ. ನಂದು ರೌಂಡ್ ಐತಲ್ಲ, ಹಾಕಿದ ತಕ್ಷಣನೂ ಕೂಡ್ಕೊಂಡ್ಬಿಡ್ತಾವೆ ಅದ್ರೊಳಗೆ. ಬಟ್ ಅವು ಫುಲ್ ಫ್ರೈ ಆಗಿದ್ಮೇಲೆ ಬಿಟ್ಕೋತಾವೆ. ಫುಲ್ ಗೋಲ್ಡನ್ ಕಲರ್ ಬರಬೇಕವು, ಅಲ್ಲಿವರೆಗೂ ನಾವು ಫ್ರೈ ಮಾಡಬೇಕಾಗ್ತೈತಿ. ನೋಡಿರಿ ಪರ್ಫೆಕ್ಟಾಗಿ ಆಗೈತಿ ಇವಾಗ ನಂದು. ನಾನು ಅವನ್ನ ನೋಡಿರಿ ಈ ರೀತಿಯಾಗಿ ಲಾಸ್ಟಿಗೆ ಬಿಟ್ಕೋತಾವವು. ಇವಾಗ ಆಗ್ಯಾವ ಇವೆಲ್ಲ ಆಲ್ರೆಡಿ. ನಾನಿವಾಗ ಪ್ಲೇಟಿಗೆ ತಕ್ಕೋತೇನಂತವನ್ನ ನೋಡಿರಿ. ಈ ರೀತಿಯಾಗಿ ಎಣ್ಣೆ ಪೂರ್ತಿ ಕೆಳಗೆ ಸೋಸ್ಕೊಂಡು ಒಂದು ಟಿಶ್ಯೂ ಒಳಗೆ ತೆಗೆದಿಟ್ಕೊಳಕತ್ತೀನಿ. ಇದೇ ರೀತಿಯಾಗಿ ನಾನು ಏನೆಲ್ಲನೂ ಕಟ್ ಮಾಡಿ ಇಟ್ಕೊಂಡೇನಲ್ಲ ಅವನ್ನೆಲ್ಲನೂ ಫ್ರೈ ಮಾಡ್ಕೋತೇನಂತ. ನಿಮ್ಗೇನಾದರೂ ಟೈಮ್ ಇತ್ತಪ್ಪ ಅಂತಂದು ಹೇಳೋಣಂದ್ರೆ ಮಾಡೋಕೆ ಈ ರೆಸಿಪಿನ ಒನ್ ಟೈಮ್ ಟ್ರೈ ಮಾಡಿರಿ. ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಕೊಡ್ತೈತಿದು. ಹಂಗೆ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದ್ರ ಬಾಜುಕ ಒಂದು ಬೆಲ್ ಐಕಾನ್ ಇರ್ತೈತಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂದ್ರೆ ನಾನು ಯಾವಾಗೆಲ್ಲ ವಿಡಿಯೋಸ್ ಹಾಕ್ತೀನಲ್ಲ ಅವಾಗೆಲ್ಲ ನಿಮ್ಗೆ ನೋಟಿಫಿಕೇಷನ್ ಬರ್ತೈತಿ. ಆವಾಗ ನೀವು ಆ ರೆಸಿಪಿನ ನೋಡ್ಬೋದು, ಹಂಗೆ ಟ್ರೈ ಮಾಡ್ಬೋದು. ಇನ್ನು ನೆಕ್ಸ್ಟ್ ವಿಡಿಯೋ ಒಳಗೆ ನಾನು ಸಿಗ್ತೀನಂತ. ಅಲ್ಲಿವರೆಗೂ ನಮಸ್ಕಾರ, ಬಾಯ್ ಬಾಯ್.